ಕೊನೆಗೂ ನಂಗೂ ಒಂದು ಗಾರ್ಡಿಯನ್ ಬೆಲ್ ಸಿಕ್ತು. ಯಾರು ಕೊಟ್ರು ಅಂತ ಮುಂದ್ ನೋಡ್ರಿ. ಇವತ್ತಿನ ದಿನ ಶುರುವಾಗಿದ್ದೆ ಬೆಳಗ್ಗೆ ಎದ್ದು ಗಿಚ್ ಗಿಲಿಲಿ ಅನ್ನಂಗ ಸ್ನಾನ ಮಾಡಿದಾಗ ನಮಸ್ಕಾರ ಕ್ರೇಜಿ ಪೀಪಲ್. ನನ್ನ ಕರಿಮಾರಿಗೆ ಏನಾರ ಹಚ್ಚಿ ಬೆಳಗಾಗ್ಬೇಕು ಅನಿಸ್ತದ, ಆದ್ರೆ ಆಮೇಲೆ ನೆನ್ಪ್ ಕೂಡ ಆಗ್ತದ ಹುಟ್ಟು ಬಣ್ಣ ಸುಟ್ರು ಹೋಗಲ್ಲ ಅಂತ. ಅದಕ್ಕೆ ಸುಮ್ ಹಂಗೆ ರೆಡಿಯಾಗಿ ನಿಂತಿ ನೋಡ್ರಿಪ್ಪ. ಅಲ್ಲಿಂದ ಸೀದಾ ಡ್ಯಾಬ್ಯಾರಿ ಬಂದಿನಿ. ಹಂಗೆ ಲೈನ್ ಹಚ್ಚಿ ಒಳಗ್ ಹೋಗಿ ದರ್ಶನ ಮಾಡ್ಕೊಂಡು ಹೊರಗ್ ಬಂದ್ ಕುಂತೀನಿ ಸ್ವಲ್ಪ. ಇಲ್ಲಿ ಬಂದ್ರೆ ಏನೋ ಒಂಥರ ನೆಮ್ಮದಿ ನೋಡ್ರಿ ನಂಗಂತೂ. ಹಂಗೆ ನಂಗ್ ಬೇಕಾದವ್ರು ಗಂಟಿ ಕೊಟ್ರು. ಸಾರಿ ಗಾರ್ಡಿಯನ್ ಬೆಲ್ ರೀಪಾ. ಇದು ಪ್ರೀತಿಗೆ ಸಿಂಬಲ್ ಅಂತಾನೆ ಹೇಳ್ತಾರೆ. ಈ ಬೆಲ್ ನ ನಾವಾಗಿ ನಾವೇ ತಗೋಬಾರ್ದು ಅಂತೆ. ನಮ್ಮನ್ನ ಜಾಸ್ತಿ ಇಷ್ಟಪಡೋರು ಈ ಬೆಲ್ ನ ಕೊಟ್ರೆ ಒಳ್ಳೇದಾಗುತ್ತಂತೆ. ಹಾಗೆ ನಮ್ಮ ಮೇಲೆ ಯಾರ ಕೆಟ್ಟ ದೃಷ್ಟಿನೂ ಬೀಳದೆ ಇರೋ ತರ ಇಡುತ್ತಂತೆ. ನಿಮ್ಗೂ ಯಾರಾದ್ರೂ ಕೊಟ್ಟರೇನು ಕಾಮೆಂಟ್ ಮಾಡ್ರಿ ನೋಡಮು. ಹಂಗೆ ಆಫೀಸ್ ಬರುವಾಗ ನಮ್ಮ ಗೌಡ ಫ್ಯಾಮಿಲಿದವ್ರು ಸಿಕ್ರು. ಅವರಿಗೆ ಬಾ ಹೇಳಿ ಸೀದಾ ನಾಷ್ಟ ಮಾಡಕ್ ಬಂದಿನಿ. ಬೆಳಗ್ಗೆಯಿಂದ ಏನು ತಿಂದಲ್ಲ ರೀಪ. ಅದಕ್ಕೆ ಅಲ್ಲಿಂದ ಬಂದ್ ಮಲ್ಕೊಂಡವ. ಒಮ್ಮೆ ಸಂಜೆ ಎದ್ದೀನಿ. ನೈಟ್ ಆದ್ರೆ ನಿದ್ದೆ ಬರಲ್ಲ, ಬೆಳಗ್ಗೆ ಆದ್ರೆ ಎಚ್ಚರ ಆಗಲ್ಲ. ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ. ಆಮೇಲೆ ನೋಡಿದ್ರೆ ಛೋಟಾ ಟೈಗರ್ ಬಂದ ನಮ್ಮ ಮನೆಗೆ. ಅದ್ರ ಜೊತೆ ಆಟ ಆಡ್ತಾ ಕುಂತೀನಿ. ಹೊರಗ್ ಕಿತ್ ಬೀಳಂಗ ಮಳೆ ಹೊಡಿತಾ ಇದೆ. ಯಾಕೋ ನಮ್ ಬಿಜಾಪುರ ಮಲೆನಾಡು ಆಗೋ ತರ ಕಾಣ್ತಾ ಇದೆ. ಏನಾರ ಆಗ್ಲಿ ಬಿಡ್ರಿ ಅನ್ಕೊಂಡು ಫಸ್ಟ್ ಅಡಿಗೆ ಮಾಡ್ಕೊಂಡು ಅದನ್ನೇ ಶಿಸ್ತಾಕೊಂಡು ಮಸ್ತ್ ತಪಸಟ್ ಮಾಡ್ದೆ. ಹಂಗೆ ಹೊತ್ತಿನ ತೋಟ ಹೇಳ್ತೀನಿ ಕೇಳ್ರಿ. ಕಷ್ಟದಿಂದಲೇ ನಿಮ್ಮ ಸುಖದ ದಿನಗಳು ಜನನವಾಗುತ್ತದೆ, ಸೋಲಿನಿಂದಲೇ ಗೆಲುವಿನ ಪಯಣ ಶುರುವಾಗುತ್ತದೆ. ಅದಕ್ಕಾಗಿ ಕಷ್ಟ ಸೋಲು ಎದುರಾದಾಗ ಅಳುವ ಬದಲು ಖುಷಿ ಪಡಿ ಅಂತ ಹೇಳ್ತಾ ಇವತ್ತಿಗಿಷ್ಟೇ. ಇಷ್ಟ ಆದ್ರೆ ಲೈಕ್ ಮಾಡಿ. ಮತ್ತೆ ಮುಂದೆ ಸಿಗಮ್ಮು. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ